ಇದು ಬ್ರದರ್ HL2321D ಪ್ರಿಂಟರ್. ಇದು ಆನ್ ಮಾಡಿದ ತಕ್ಷಣ ಸೌಂಡ್ ಬರುತ್ತೆ, ಕಡ್ರ್ ಅಂತ ನೋಡ್ರಿ. ಆನ್ ಮಾಡಿದೆ. ಟಕ್ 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 ಅಂತ ಸೌಂಡ್ ಬರ್ತದೆ. ಇದು ಪ್ರಾಬ್ಲಮ್ ಬಂದ್ಬಿಟ್ಟು ಬ್ಯಾಕ್ ಸೈಡ್ ಟ್ರೇ ಇದೇನಿದೆಲ್ಲ ಬ್ಯಾಕ್ ಸೈಡ್, ಇದು ಬ್ಯಾಕ್ ಸೈಡ್ ಟ್ರೇ. ಓಕೆ, ಇದನ್ನು ತೆಗೆದು ಇದನ್ನು ರಿಮೂವ್ ಮಾಡಿ ಇಲ್ಲೊಂದು ವೀಲ್ ಇದೆ. ಇದು ವೀಲ್ ಒಳಗಡೆ ಸರಿಯಾಗಿ ತಾಗ್ತಿರೋದಿಲ್ಲ, ಹಾಗಾಗಿ ಅದು ಸೌಂಡ್ ಆಗ್ತಾ ಇರುತ್ತೆ. ಅದಕ್ಕೆ ಏನು ಮಾಡ್ಬೇಕಂದ್ರೆ ಇಲ್ಲಿ ಒಂದು ಸ್ವಲ್ಪ ಏನಾದರೂ ಸಪೋರ್ಟ್ ಕೊಡ್ಬೇಕು ನಾವು. ಅದನ್ನ ಯಾವ ಥರ ಅನ್ನೋದು ತೋರಿಸ್ತೀನಿ. ಇಲ್ಲಿ ನೋಡಿ, ನಾನು ತೋರಿಸ್ತಾ ಇದ್ದೀನಿ. ಇಲ್ಲಿ ಒಂದು ಸ್ವಲ್ಪ ಟೋಪನ್ ಇದನ್ನು ಹಾಕಿದ್ದೇನೆ ನೋಡ್ರಿ, ಹುಕ್ ಈ ಥರನಾಗಿ ಸ್ವಲ್ಪ ಹಾಕಿಬಿಟ್ರೆ ಸಾಕು. ಪ್ರೆಷರ್ ಬೀಳುತ್ತೆ, ಅಲ್ಲಿ ಪ್ರೆಷರ್ ಬಿದ್ದಾಗ ಈ ವೀಲ್ ರೊಟೇಟ್ ಆಗೋಕ್ಕೆ ಶುರು ಆಗುತ್ತೆ. ನಾನಿವಾಗ ಒಮ್ಮೆ ಹಾಕಿ ನೋಡಿದೆ, ಆದರೆ ಅದು ಮತ್ತು ಸಾಧ್ಯ ಆಗಲಿಲ್ಲ. ಮತ್ತು ಇನ್ನೊಂದು ಸ್ವಲ್ಪ ದಪ್ಪ ನೋಡಿ, ಇಲ್ಲಿ ಮಾಡಿದೆ ನೋಡಿ, ದಪ್ಪಗ ಇಲ್ಲಿ ಸ್ವಲ್ಪ ದಪ್ಪ ಮಾಡಿದೆ ನೋಡ್ರಿ. ಹಂಗೆ ಸ್ವಲ್ಪ ದಪ್ಪ ಮಾಡ್ಕೊಂಡ್ಬಿಟ್ರೆ ಇವಾಗ ಸರಿ ಹೋಗುತ್ತೆ ನೋಡ್ರಿ. ಈಗ ನೋಡಿ, ಇವಾಗ ಈ ಟ್ರೇನ ಇಲ್ಲಿ ಇನ್ಸರ್ಟ್ ಮಾಡ್ತಾಯಿದ್ದೀನಿ. ಕೂತ್ಕೊಂತ ಆನ್ ಮಾಡೋಣ. ಆನ್ ಆಯಿತು. ನೋಡಿ, ಇವಾಗ ಸೌಂಡ್ ಇಲ್ಲ, ಹೌದಾ? ಇವಾಗ ಇದು ಸರಿ ಆಗ್ತದೆ. ಓಕೆ, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿರಿ. ಇನ್ನೂ ಹೆಚ್ಚಿನ ವೀಡಿಯೋ ನಾನು ನಿಮ್ಗೆ ತೋರಿಸ್ತೀನಿ.